சண்டி தியானிச்சண்டி எல்லாரும் தாயாரையும் பெருமாளையும் பிரார்த்தனை பண்ணுங்கோ ஸ்மரண பண்ணுங்கோ தியானம் பண்ணுங்கோ ஓம் அஸ்மத் குருப்யோ நமஹா ஓம் அஸ்மத் பரமகுருப்யோ நமஹா ஓம் அஸ்மத் பரமேஷ்டி குருப்யோ நமஹா ஓம் அஸ்மத் சர்வகுருப்யோ நமஹா ஸ்ரீ வாசுதேவாதி குருப்யோ நமஹா பிரணம்ய சிரசா தேவம் நாராயணமசேஷகம் ரமா வக்ஷோ ஜகஸ்தூரி பங்கமுத்ரித வக்ஷசம் ஸ்ரீயப்பதிமஹம் வந்தே ஸ்ரீ வைகுண்ட நிகேதனம் பஞ்சராத்ர பிரவக்தாரம் ஆத்யம் நாராயணம் குரும். அந்தரூ வாரி வாரி கோத்திரமுலு நக்ஷத்திரமு நாமதேயமு குடும்பம்லோனி சகல பேரு அந்தரி பேரு மனசுலோ ஒகசாரி சங்கல்பிச்சண்டி. எல்லாரும் அவாவா கோத்திரம் நக்ஷத்திரம் நாமதேயம் குடும்பத்தில் எல்லாருடைய பேரையும் ஒரு வாட்டி மனசுல சங்கல்பம் பண்ணுங்கோ. சுக்லாம்பரதரம் விஷ்ணும் சசிவர்ணம் சதுர்புஜம் பிரசன்னவதனம் தியாயேத் சர்வ விக்னோபசாந்தயே யஸ்யத்விரத வக்த்ராத்யாஹ பாரிஷத்யா பரசதம் விக்னம் நிக்னம் தி சததம் விஸ்வக்சேனம் தாஸ்ரயே சர்வேஷாம் பக்த ஜனானாம் க்ஷேமஸ்தைர்ய விஜய வீர்ய அபய ஆரோக்ய ஈஸ்வரிய அபிவிருத்தியர்த்தம் தர்மார்த்த காமியமோக்ஷ சதுர்வித பலபுருஷார்த்த சித்தியர்த்தம் மனோவாஞ்சதா பலசித்தியர்த்தம் ஆரோக்ய திருடகாத்திர வஜ்ரசரீராபிவிருத்தியர்த்தம் லோகக்ஷேமாபிவிருத்தியர்த்தம் பத்மாவதி ஸ்ரீனிவாச கிருபாகடாட்சசித்தியர்த்தம் திருக்கல்யாண மகோத்சவம் ஆச்சாரியமுகேன அத்யகரிஷ்யே சர்வம் ஸ்ரீ வேங்கடேஷார்ப்பணமஸ்து. கோவிந்தா கோவிந்தா. ஸ்ரீ பத்மாவத்யை நமஹ. சரசிஜநிலையே சரோஜஹஸ்தே தவலதமாஷுககந்தமால்யசோபே பகவதீ ஹரிவல்லபே மனோஜ்ஞே த்ரிபுவன பூதிகரி பிரசீத மஹ்யம். ஆத்யாத்மிக பாவனையுள்ள ஹாகூ ஐதிஹாசிக ஹின்னலையுள்ள புராண பிரசித்தவாதந்த திருச்சானூரு க்ஷேத்ரதிந்த பத்மாவதி அம்மனவர கல்யாணோத்சவத வைபவவனு நாம் வீக்ஷிசோண. பக்தாதிகளெல்லரிகூ ஈ காரியக்ரமக்கு ஆதரத ஸ்வாகத. ಹೆಸರಿನಲ್ಲಿಯೇ ಇರುವಂತೆ ಕಲ್ಯಾಣ ಎಂದರೆ ಶುಭ. ಎಲ್ಲರಿಗೂ ಶುಭವನ್ನುಂಟು ಮಾಡುವಂತಹ ದೇವಿಯ ಸೇವೆ ಇದಾಗಿದೆ. ಪದ್ಮಾವತಿ ದೇವಿಯು ಪವಿತ್ರ ದೇವತೆ ಎಂದು ನಂಬಲಾಗಿದೆ. ತಪ್ಪಿಗೆ ಪಶ್ಚಾತ್ತಾಪಪಟ್ಟರೆ ಭಕ್ತರನ್ನು ಸುಲಭವಾಗಿ ಕ್ಷಮಿಸಿ ಆಶೀರ್ವಾದವನ್ನು ನೀಡುತ್ತಾಳೆ. ಈ ದೇವಾಲಯವನ್ನು ಅಲಮೇಲು ಮಂಗಾಪುರ ಎಂದು ಕರೆಯಲಾಗುತ್ತದೆ. ಕೇವಲ ಶ್ರೀನಿವಾಸನನ್ನು ದರ್ಶನ ಮಾಡಿ
ಪದ್ಮಾವತಿಯನ್ನು ದರ್ಶನ ಮಾಡದೇ ಹೋದರೆ ತಿರುಪತಿ ಯಾತ್ರೆಯ ಫಲ ಸಿಗುವುದಿಲ್ಲ ಎಂಬುದು ನಂಬಿಕೆಯಾಗಿದೆ. ಪಾಂಚರಾತ್ರ ಆಗಮೋಕ್ತ ಪ್ರಕಾರವಾಗಿ ತಾಯಿ ಪದ್ಮಾವತಿಯಮ್ಮನವರ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಅರ್ಚಕರು ನೆರವೇರಿಸಲು ಸನ್ನದ್ಧರಾಗಿದ್ದಾರೆ. ಭಕ್ತರೆಲ್ಲರನ್ನೂ ಕೂಡ ಅನುಗ್ರಹಿಸುತ್ತಿದ್ದಾಳೆ ದೇವಿ. ವೇದ ಘೋಷಗಳ ಮಧ್ಯದಲ್ಲಿ ದೇವಿಯ ಈ ದಿವ್ಯವಾದ ಉತ್ಸವವು ನಡೆಯಲಿದೆ. ಸಕಲ ಆಗಮಗಳ ಅಭಿಮಾನಿನಿಯಾಗಿರುವಂತಹ ಆ ತಾಯಿ ಪದ್ಮಾವತಿಯ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮದ ಸಂದರ್ಭದಲ್ಲಿ ಎಲ್ಲ ವೇದಗಳ ಪಾರಾಯಣ ಅತ್ಯಂತ ವೈಭವದಿಂದ ನಡೆಯಲಿದೆ. ಅದೆಲ್ಲದರ ಮಧ್ಯದಲ್ಲಿ ದೇವಿಯ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮವು ಸ್ವಸ್ತಿ ಪುಣ್ಯವಾಚನ ಕಾರ್ಯಕ್ರಮದಿಂದ ಪ್ರಾರಂಭವಾಗುತ್ತಿದೆ. ವಿಘ್ನಗಳ ನಿವಾರಣೆಗಾಗಿ ವಿನಾಯಕನ ಪೂಜೆಯ ಬದಲು ವಿಶ್ವಕ್ಸೇನ ಆರಾಧನೆಯನ್ನು ನಡೆಸಲಾಗುತ್ತದೆ. ಸ್ವಸ್ತಿ ಪುಣ್ಯವಾಚನ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಪಾತ್ರೆಯಲ್ಲಿ ಅಕ್ಕಿಯನ್ನು ಇಟ್ಟು ಅದರ ಮೇಲೆ ಕಲಶವನ್ನು ಇಟ್ಟು ಅತ್ಯಂತ ಭಕ್ತಿಯಿಂದ ಪಾಂಚರಾತ್ರ ಆಗಮೋಕ್ತ ಪ್ರಕಾರವಾಗಿ ದೇವಿಯ ದಿವ್ಯವಾದ ಈ ಉತ್ಸವವನ್ನು ಜಗದೊಡೆಯನ ಸಂಕಲ್ಪದ ಪ್ರಕಾರ ನಡೆಸುತ್ತಿದ್ದಾರೆ. ತೆಂಗಿನಕಾಯಿಯ ಮೇಲೆ ರಕ್ಷಾಸೂತ್ರವನ್ನು ಇಡುತ್ತಾರೆ. ಯಜ್ಞೋಪವಿತವನ್ನು ಕೂಡ ಇಡುತ್ತಾರೆ. ಇವೆಲ್ಲವೂ ಕೂಡ ವಿಶೇಷವಾದ ರೀತಿಯಲ್ಲಿ ಪೂಜಿಸಲ್ಪಟ್ಟು ಪರಮಾತ್ಮನನ್ನು ಸೇರುವಂತಹದ್ದು. ಮಹಾಲಕ್ಷ್ಮಿ ಗಜಲಕ್ಷ್ಮಿ ಒಂದೇ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. ದೇವಿಯು ಗಜಗಳಿಂದ ಪೂಜಿಸಲ್ಪಡುವಳಾಗಿದ್ದಾಳೆ. ಅದಕ್ಕಾಗಿಯೇ ಗಜಲಕ್ಷ್ಮಿ ಎಂದು ದೇವಿಯನ್ನು ಕರೆಯುತ್ತಾರೆ. ದಿಗ್ಗಸ್ತಿಭಿ ಕನಕ ಕುಂಭ ಮುಖಾವಸೃಷ್ಟ ಸ್ವರ್ವಾಹಿನಿ ವಿಮಲ ಚಾರು ಜಲಪ್ಲುತಾಂಗೀಂ ಪ್ರಾತರ್ನಮಾಮಿ ಜಗತಾಂ ಜನನೀಂ ಅಶೇಷ ಲೋಕಾಧಿನಾಥ ಗೃಹಿಣೀಂ ಅಮೃತಾಬ್ಧಿ ಪುತ್ರೀಂ. ದೇವಿಯ ಅಕ್ಕಪಕ್ಕದಲ್ಲಿರುವ ದಿಗ್ಗಜಗಳು ತಮ್ಮ ಸೊಂಡಿಲಿನಲ್ಲಿರುವಂತಹ ಸ್ವರ್ಣ ಕಲಶದಿಂದ ದೇವಗಂಗೆಯ ಜಲವನ್ನು ದೇವಿಗೆ ಅಭಿಷೇಕ ಮಾಡುತ್ತಿದ್ದಾರೆ. ಅಮೃತ ಸಾಗರದಲ್ಲಿ ಆವಿರ್ಭವಿಸಿದಂತಹ ಆ ಜಗಜ್ಜನನಿಯನ್ನು ಮಂಗಳಕರವಾದ ಸಮಯದಲ್ಲಿ ನಾವು ದೇವಿಯ ನಾಮಸ್ಮರಣೆ ಮಾಡುತ್ತಾ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ವೀಕ್ಷಿಸೋಣ. ಗಜಲಕ್ಷ್ಮೀ ದೇವಿಯು ಮಹಾಲಕ್ಷ್ಮಿಯ 8 ರೂಪಗಳಲ್ಲಿ ಒಂದು ಎಂದು ಹೇಳಲಾಗುತ್ತದೆ. ದೇವಿಯ ಎರಡೂ ಬದಿಗಳಲ್ಲಿ ಆನೆಗಳು ಸುಂದರವಾಗಿ ಕಾಣುತ್ತಿದೆ. ಲಕ್ಷ್ಮಿಯ ಅನುಗ್ರಹದಿಂದ ಓರ್ವ ವ್ಯಕ್ತಿ ರಾಜಯೋಗವನ್ನು ಪಡೆಯುತ್ತಾನೆ. ಅದಕ್ಕಾಗಿಯೇ ಗಜಲಕ್ಷ್ಮೀ ದೇವಿಯನ್ನು ರಾಜಲಕ್ಷ್ಮೀ ದೇವಿ ಎನ್ನುವ ಹೆಸರಿನಿಂದಲೂ ಕರೆಯುತ್ತಾರೆ. ರಾಜಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಸಕಲ ಮನೋಭೀಷ್ಟಗಳು ನೆರವೇರುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಪವಿತ್ರೇಣ ಸಮೇನ ಚ ಇದಂ ಬ್ರಹ್ಮ ಪುಣೇಮಹೇ ವೈಶ್ವದೇವೇ ಪುಣದೇ ದೇವ್ಯಾಘಾದೆ ಯಶ್ವೇ ಭಕ್ವೇ ಸತ್ಲೋ ವೇದಪೃಷ್ಟಾಃ ತಯಾಮದಂತಸ್ವಧಮಾಧ್ಯೇಷು ವಯಜ್ಞಸ್ಯಾಮಪದಯೋರಹೀನಾಂ ವೈಶ್ವಾನರಸ್ಮಿರ್ಮಾತು ಪಾದಪ್ರಾಣೇನ ಶಿರೋಮಯೋ ಭೂಃ ಯಾ ವಾ ಪೃಥಿವೀಮಯಸಾ ಪಯೋಭಿಃ ಬೃಹಸ್ಪಸ್ತಸ್ತೃಭಿಷ್ಟೇವ್ಯಂಗ್ಯೇನ ಬ್ರಹ್ಮಣ ತೇನ ಬ್ರಹ್ಮ ಪುಣೇಮಹೇ ಯಶ್ವಾಮೃತಮಸ್ನಾಶ್ವನ ಪಾವಮಾನೇ ಸ್ವಸ್ತಯನೇ ಸುದುಃಖಾಹಿ ಪುತಸ್ಥಿತಃ ಸಮೃತೋರಸಃ ಬ್ರಾಹ್ಮಣೇ ಸಮುದ್ರಗಂ ಭಿತಂ ಪಾವಮಾನೇ ತುಂತುನಃ ವಿಮಲೋಕಮದಾಗಮಂ ಕಾಮಾಃ ಸಮದ್ಧಯಂತುನಃ ದೇವೇ ಸಮಾಃ ಪಾವಮಾನೇ ಸ್ವಸ್ತಯನೇ ಸುದುಃಖಾಹಿ ಪುತಸ್ಥಿತಃ ಸಮೃತೋರಸಃ ಬ್ರಾಹ್ಮಣೇ ಸಮುದ್ರಗಂ ಹೃದಂ ಯೇನ ದೇವಾ ಮಿತ್ರೇಣ ಆತ್ಮಾನಂ ಪುನಃ ಸೇತತಃ
ತೇನ ಸಹಸ್ರಧಾರೇಣ ಪಾವಮಾನ್ಯಂ ಪುನಂತುಮ ಪ್ರಜಾಪತ್ಯಂ ಪವಿತ್ರಂ ತಥೋದ್ಯಾಮಜರಂ ತೇನ ಬ್ರಹ್ಮವಿದೋ ವಯಂ ಭೂತಂ ಬ್ರಹ್ಮ ಪುನೇಮಹೆ ಇಂದ್ರಶ್ಚ ಹೇಮೇ ಸಖಮಾಪನಾದ ಸೋಮಶ್ಚಸ್ತ್ಯಾವರುಣಶ್ಚ ಮೇ ಯಮೋ ರಾಜಾ ಪ್ರಮುಲಾಭನಾಮ ಜಾತವೇದಾ ಮೋಚಯಂತ್ಯಾಪನಾದ ತತ್ಸಂಯೋರಾವೃಣೇಮಹೆ ಗಾತಂ ಯಜ್ಞಾಯ ಗಾತಂ ಯಜ್ಞಪದಯ ದೇವೇ ಸ್ವಸ್ತಿರತ್ನಃ ಸ್ವಸ್ತಿರ್ಮಾನುಭ್ಯಃ ಓಧ್ವಂಜಗಾತು ಭೇದಜಂ ತನ್ನಾಸ್ತತ್ಯಪದೇ ಸಂಚದಶ್ವರೇ ಓಂ ಶಾಂತಿ ಶಾಂತಿ ಶಾಂತಿಃ. ಸ್ವಾಹ ವರ್ತಮಾನಾಯ ಸ್ವಾಹ ವೃತ್ತಾಯ ಸ್ವಾಹ
ವಿಧೋನ್ಮಾನಾಯ ಸ್ವಾಹ ವಿಧೋದಾಯ ಸ್ವಾಹ ದುಷ್ಟೋಮಾನಾಯ ಸ್ವಾಹ ಶೃಣ್ವತೆ ಸ್ವಾಹ ದೀಕ್ಷಾಮಾನಾಯ ಸ್ವಾಹೇಕ್ಷಿತಾಯ ಸ್ವಾಹ ವೇದರಾಯ ಸ್ವಾಹ ನಿಮೇಘಾಯ ಸ್ವಾಹ ಯದತ್ಕೃತಸ್ಮೈ ಸ್ವಾಹ ಯಕ್ಷಿವಾದತ್ಮೈ ಸ್ವಾಹ ಜನ್ಮೋತ್ರಂ ಕರೋದತ್ಮೈ ಸ್ವಾಹ ಕುರ್ವತೆ ಸ್ವಾಹ ಕೃತಾಯ ಸ್ವಾಹ ಸ್ವಾಹ ಹಿರಣ್ಯಪಾನಿಹೃದಯ ಸವಿತಾರಮಪಕ್ವಯ ಸಜಯತಾ ದೇವತಾಪದಂ ದೇವಸ್ಯ ಜಯದಾತೋಮಹೇ ಪ್ರಜಾಪಿತುರ್ಭಾವಾಮಹೇ ಸುಮದಿಕ್ಷಿಕ್ಷೋಮೇಧೋರಾಧಿಕ್ಷಿತುರೇಮಹೇ ಪ್ರದೇವಾಧಿಕ್ಷಿಮಹೇತಾರಮುಗತ್ವಯ ಆದವಂ ದೇವೇದಯ ದೇವ್ಯಾತುರ್ಮತಿಮಾದವಂ ವಿಶ್ವದೇವ್ಯಂ ಧಿಯಾಭಗಂ ಮನಾಮಹೇ ಅಗ್ನಿಗಸ್ತೋಮೇಣ ಬೋಧಯ ಸಂವಿಧಾನೋ ಅಮರ್ತ್ಯಂ ಅವ್ಯಾದೇವೇಶೋ ನೋ ದಧಯೋ ಸಹೋ ವ್ಯವಾಲಮರ್ತೌ ಸಿದ್ಧೋ ದಕ್ಷಣೋ ಹಿತಃ ಅಗ್ನಿರ್ಧಯಾತಮೃಣ್ವದೇ ಸಂಸ್ವಾಗತಸ್ತಯೇ ಮಹೇತತ್ರಾಭಾನೋ ಸ್ವರ್ವಿಧಂ ದೇವಾವಿದಯ ಅಗ್ನಿಂದೋದಂ ಪುರೋದಾದೆ ಅವ್ಯವಾಹಂ ಬಭ್ರುವೇ ದೇವಾಂ ಆಸಾದಯಾದಿಹ ಅಜೇಜನೋ ಹಿ ಪಾವಮಾನ ಚೋರ್ಯಂ ವಿದಾರೆ ಸಕ್ಮಾನಾಪಯಾಹ ಗೋಯೇರಯಾರಕ್ಷಾಮಾನ ಪುರಂಧ್ಯ ವಿಭೋರ್ಮಾತ್ರಾ ಪ್ರಭೋ ಪಿತ್ರಾ ತ್ವಾದಿಯಯೋಧ್ಯತ್ಯಾದಿಮಯೋಸ್ತರ್ವಾದಿದತ್ತೇರದಿವಾಕ್ಯಾದಿವಿರಾಜಮನಾಹಿ ಸ್ವಾಹ ಕಾಯ ಸ್ವಾಹ ತಸ್ಮೈ ಸ್ವಾಹ ಗತಮಸ್ಮೈ ಸ್ವಾಹ ಸ್ವಾಹ ಧಿಮಾಭೇದಾಯ ಸ್ವಾಹ ಮನಃಪ್ರಜಾಪಾದಯ ಸ್ವಾಹ ಚಿತ್ತಂ ವಿಜ್ಞಾನಾಯ ಅದಿತ್ಯೈ ಸ್ವಾಹ ಅದಿತ್ಯೈ ಮಕ್ಕೇ ಸ್ವಾಹ ಅದಿತ್ಯೈ ಸುಮಲೇಖಾಯೈ ಸ್ವಾಹ ಸರಸ್ವತ್ಯೈ ಸ್ವಾಹ ಸರಸ್ವತ್ಯೈ ಪಾವಕಾಯೈ ಸ್ವಾಹ ಸರಸ್ವತ್ಯೈ ಬೃಹತ್ಯೈ ಸ್ವಾಹ ಭೋಷ್ಣೇ ಸ್ವಾಹ ಭೋಷ್ಣೇ ಪ್ರಾವತ್ಯಾಯ ಸ್ವಾಹ ಭೋಷ್ಣೇ ಅದಂದೇಗಾಯ ಸ್ವಾಹ ಸ್ವಾಹ ಪರಂ ದ್ರವ್ಯಾಮೇನೆ ಕಾಮೇನ ಪರ್ಜನ್ಯ ನವೋ ರಾಧಯ ಪ್ರಚಂದ ಯೋಗಕ್ಷೇಮೋ ನ ಕಲ್ಪದಾ ಪ್ರಾಣಾಯ ಸ್ವಾಹ ಪ್ರಾಣಾಯ ಸ್ವಾಹ ವ್ಯಾನಾಯ ಸ್ವಾಹ ಚಕ್ಷುರೇ ಸ್ವಾಹ ಶ್ರೋತ್ರಾಯ ಸ್ವಾಹ ರಾಜೇ ಸ್ವಾಹ ನಾದೇ ಸ್ವಾಹ ಪ್ರಾಚೇ ಸ್ವಾಹ ವಾಚೇ ಸ್ವಾಹ ದಕ್ಷಿಣಾಯೇ ಸ್ವಾಹ ವಾಚೇ ಸ್ವಾಹ ಸ್ವಾಹ ಪ್ರವಂದೇ ಪ್ರಸ್ತಃ ಕಂದಮಾನ ಪ್ರಸ್ತಃ
Yes, sir.
ಪದ ಸಂಪ್ರದಾರಯವ ಲೋಕೆ ಪ್ರೋಣ್ವಾಜಿರೋದಾರೋ ಉಕ್ಷತ್ಯವಾಂಜಾರಯ ವೃಷನ್ನೇಜನ ಯಕಶಕುಶಿಗಲಿತಿ ಮಂಜತೆ ಆಹಂದಿ ಕಪೇಪಸೋಕಲ್ಪಲೇತಿ ದಾರಕ ಯಕೋ ಶಕೋಶ ಕುಂತಿಕಲಿತಿ ಮಂಜತೆ ವಿವಕ್ಷತೇ ಮುಖಮದ್ವರ್ಯೋಮಸ್ತಮಿಭಾಷದ ಮಾತೇ ಪಿತ್ರಂ ವೃಕ್ಷಸ್ಯಾರೋಹದ ಪ್ರತಿಲಾಮೇ ಪಿತಾ ಕಭೇ ಮುಖ್ಯಮದಯತ್ ಮಾತೇ ಪಿತ್ರೇಲದ ವಿವಕ್ಷತೇ ಮುಖಂ ಬ್ರಹ್ಮಣ್ಮಸ್ತಂ ವಾದೋಭೋ ಊರ್ಧ್ವಾಮೇ ನಾಮುಚ್ಛ್ರಾವಯ ಗಿರೋ ಭಾರಗ್ಯ ಹರಣಿವ ಅಥಾಸ್ತೇವ್ಯಾಮೇದೇವಾನನ್ನೇವ ಊರ್ಧ್ವಮೇ ನಮುಚ್ಛ್ರಾಯದಿರೋ ಭಾರಗ್ಯ ಹರಣಿವ ಅಥಾಸ್ತೇವಾನನ್ನೇವ ಯದಸ್ಯಾಗ್ರಹುಭೇದ್ಯಾಚ್ಯುತಸ್ತೋಲಮುಪಾದಾದರೆ ಮುಷ್ಕಾಯದಸ್ಯಾಯೇದೋಗಸಮೇಶಾಕುಲಾಯೇವ ಯದ್ದೇವಾಸೋಲ್ಲಾಮಾಗುಂ ಪ್ರವೇತ್ತೇ ನಮಾವೇಗೋ ಸಘ್ನಾದೇ ನಾರೇಸ್ಯಾಕ್ಷಿಭೋಯದ ಯದ್ದಾರಿಣೋಯಮತ್ಯನ ಪುಷ್ಠಂ ಬಹುಮನ್ಯಾದೆ ಶೋಭ್ರಾಯ ದರ್ಯಾಜಾರಾಣಪೋಷಾಯ ಜನಾಯದೆ ಯದ್ದಾರಿಣೋಯಮತ್ಯಷ್ಟಂ ಬಹುಮನ್ಯಾದೆ ಶೋದ್ರೋಯ ದರ್ಯಾಯೇ ಜಾರಾಣಪೋಷ ಮನೋಮನ್ಯತೆ ಅಧಿಕ್ರಾಮಣ ಸುರಭಿಮಾಯೋಡಿತಾರಿಡದಾಯತ್ರೇ ದ್ರಷ್ಟಜಗತ್ಯ ನಷ್ಟೃಷ್ಣ್ಯಾಚ್ಛಂದ್ರಿಪದಾಚ್ಛಂದ್ರಿಭಿಸಂಯಂದುತ್ವ ಮಹಾನಾಮ್ಯೋರೇವತ್ಯೋವಿಶ್ವಾಜಃಪ್ರಭುವಾರೇ ಸಂವತ್ಸರಸ್ಯಂದ ಅಹೋರಾತ್ರಣೆ ಮರುಧೋ ವಿಲಿಷ್ಟಕ್ಕೋದೇವ್ಯಾಂತರಿಕ್ಷಿದ್ರಂ ಪ್ರಾಜೆ ಸೂರ್ಯಸ್ತೆ ನಕ್ಷತ್ರೇ ಸಹಭಾಗಂತ್ರಯ ಸಂತೇ ಪರೇ ಭೋಗಾತ್ರೇಭ್ಯ ಸಮಸ್ತವಾರೇಭ್ಯ ಸಮಸ್ತಭ್ಯೋ ಮಧ್ಯಭ್ಯ ಸಂವಸ್ತು ತನ್ವಯಿತವ ತಸ್ವೇದೇ ಕಾಕೇದಾರದಕವಶ್ವಿದ್ಯಾಯತೆ ಪುನಃ ಕಿಗ್ಗಶ್ವಿದ್ಯಮಸ್ಯಾಪೇಷಜಂ ಕಿಂ ಭಾವಪಾರಂ ಮಹದ ಸೂರ್ಯಾಯ ಕಾಕೇದಾರದ ಚಂದ್ರಮಾಜಾಯತೆ ಪುನಃ ಅನಗ್ರಹಿಮಸ್ಯಾಭೇದಜಂ ಭೂಮೇ ರಾಮಪಾನಂ ಮಹದ ಕಿಗ್ಗಸ್ಯ ಸೂರ್ಯಾಸಮಂಜೋತಿ ಕಿಗ್ಗದಾಮದ್ರದಾಮದ್ರದಃ ಕಿಗ್ಗಸ್ಯ ಪೃಥಿವೇ ವರ್ಷೇ ಯಕ್ಕಸ್ಯ ಮಾ ಪ್ರಾಣವಿದ್ಯತೆ ಬ್ರಹ್ಮ ಸೂರ್ಯಾಸಮಂಜೋತಿ ಜೋಸ್ಯಾಮದ್ರದಾಮದ್ರದಃ ಇಂದ್ರ ಪೃಥಿವೇ ವರ್ಷೇ ಯಾನ್ಗೋಸ್ವ ಮಾ ಪ್ರಾಣವಿದ್ಯತೆ ಪೃಚ್ಛಾಮಿತ್ರಾಜಿತಯೇ ದೇವಸ ಗಜಜಿತ್ವಮತ್ರಮನಾದ ಸದ್ಯ ಪರ್ಯ ಪೃಥಿವೇ ಮತ್ಯಾಂಗೇ ನದಿ ಅಷ್ಟ ಭೃಷ್ಟ ಪುರುಷ ಅರ್ಪಿತಾನಿ
ಏತತ್ತಾಂ ಮನ್ನುಪಾವಲ್ಹಾಮಿತ್ವಾಗಿಗ್ಗತ್ವನ್ನ ಪ್ರದೇವೋ ಜಾಸ್ಯತ್ರ ಪಂಚಸ್ವಂತ ಪುರುಷಾ ವಿವೇತತಾಣ್ಯಂತ ಪುರುಷೇ ಅಪ್ಯೇತಾರೆ ಏತತ್ಪಾತ್ರ ಪ್ರತಿಮನ್ವಾನೋ ಅಸ್ಮಿ ನಮಾಜಯಾ ಭವಚ್ಯುತ್ತಾರೋ ಮದ ಸ್ವೇದಾಧೇತ್ರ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 
ಅಂತರಿಕ್ಷ ಅಂತರಿಕ್ಷ ವೇದ ಸೂರ್ಯಸ್ಯ ಬೃಹದೋ ವೇದ ಚಂದ್ರಮಾನಂಗಿತೋಜಾಃ ಪೃಚ್ಛಾಮಿ ತ್ವಾಪರಮಂಡಲಂ ಪೃಥಿವ್ಯಾಃ ಪೃಚ್ಛಾಮಿ ಯತ್ರ ಭುವನಸ್ಥಿರಾಭಿಃ ಪೃಚ್ಛಾಮಿ ತ್ವಾವೃತ್ವಾಸ್ವಸ್ಯ ವೇದ ಪೃಚ್ಛಾಮಿ ವಾಜಪ್ಪಾರಮಂ ವ್ಯೋಮಃ ಇಯಂ ವೇದಿ ಪರೋ ಅಂತಃ ಪೃಥಿವ್ಯಾಜಯಂ ಯಜ್ಞಾ ಭುವನಸ್ಥಿರಾಭಿಃ ಅಯಜ್ಞೋ ಸೋಮೋ ವೃಷ್ಟೋಸ್ತ ಬ್ರಹ್ಮಾಯಂ ಭಾರಮ್ಯೋಮ ಶುಭೋಸ್ವಾಯಂಭ್ರಾಹಮೋಜಾತ ಪ್ರಜಾಪಾಲೇ ಹೋದಾಯಕ್ಷ ಪ್ರಜಾಪತಿಷದ್ರಜಾಪದೇರೇತಾನ್ಯಾರೂಪಾಭೂವ ಅಸ್ತ ಪರೋಘೋ ಮೃಗಸ್ಥಾಪತ್ಯ ಕೃಷ್ಣಗ್ರೇ ವಾಗ್ರೇ ಪುರಸ್ತಾರಸ್ವತೇ ಮೇ ಸ್ವದತ್ತನ್ವೋ ಆಶ್ರಮೋ ಭಾಗವೋ ಸೋ ಮಾಭೋಟ್ಯಮೋನಾಭ್ಯಾಕ್ರೌರ್ಯಮೌ ಸ್ವೇದಸ್ಯಾಗಷ್ಟಸ್ಯಾಭಾಸ್ವಯೋಃ ಕರ್ಣಾಯಾಮಾಹ ಪ್ರತ್ಯಕ್ಷರಸ್ತೆ ರಾಮಚರೋದ್ಭವಚರಸ್ತೆ ಮಾತಾ ಕಲ್ವಾರೋಹಿತೋರ್ನೇ ಬಾಲಕ್ಷೇತಾ ಕಾರಸ್ವತ್ಯಾ ಕೃಷ್ಣಾಯೇ ವಚ್ಚರಗಮೋ ದಂತಸ್ತಯೇ ಪ್ರಾಣಾ ಕೃಷ್ಣಾಂಜರಂ ಪಾಂಜರ್ಮಹಾಂಜರ್ಪವೋಡಚ್ಯಾ ಶಿಲ್ಪಾವೇಶ್ವರೇ ಪ್ರಭೋ ದೇವಾನಾ ಪತ್ನೇಭ್ಯಃ ಪ್ರೇಣಾಯೇವಾಗ್ನೇಯಾಸ್ಯೇದ್ ಪ್ರಭೋ ಗರೋಹೇತಾರುದ್ರಾಣಾ ವೇದಾವರೋಗ್ಯಾ ಆದಿತ್ಯಾನಾಂ ನಮೋ ಪಾಂಚನ್ಯಾ ಉನ್ನತರೇ ನಮೋ ವಾ ನಮಸ್ತೇ ಸಾವೇ ನವಾ ಮಂದಸ್ತೇ ಬಾಹುತ್ತೇ ದ ವಿತ್ತಸ್ತೇ ಕಾಧಾರ ಸ್ವತ್ಯಾ ಸುಕಾರೋ ಭಾವಾ ಜನಾ ಕಲ್ಮಾದ ಆದ್ಯಮಾರುತ ಶ್ಯಾಮಾ ಪೋಷ್ಟಾ
ಶ್ರೀ ಪದ್ಮಾವತ್ಯೈ ನಮಃ. ಯಾ ದೇವೀ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಲೌಕಿಕವಾದಂತಹ ಸಕಲ ಸಂಪತ್ತಿನ ರೂಪದಲ್ಲಿ ಇರುವಂತಹ ಆ ಜಗನ್ಮಾತೆ ಎಲ್ಲರಿಗೂ ಅವರವರ ಅರ್ಹತೆಗಳಿಗನುಗುಣವಾಗಿ ಅವರವರ ಕರ್ಮಕ್ಕನುಸಾರವಾಗಿ ಸಕಲ ಸಂಪತ್ತನ್ನು ಕೊಟ್ಟು ಅನುಗ್ರಹಿಸುತ್ತಾಳೆ. ಅಂತಹ ದೇವಿಯ ಕಲ್ಯಾಣೋತ್ಸವದಲ್ಲಿ ಇದೀಗ ಮಾಂಗಲ್ಯ ಪೂಜಾ ಕೈಂಕರ್ಯವನ್ನು ನಾವು ವೀಕ್ಷಿಸುತ್ತಿದ್ದೇವೆ. ಲಕ್ಷ್ಮೀನಾರಾಯಣರ ಅನುಗ್ರಹವನ್ನು ಪಡೆಯುವ ಶುಭ ಸಂದರ್ಭವೇ ಈ ದಿವ್ಯ ಕಲ್ಯಾಣ ಮಹೋತ್ಸವ. ಇದೀಗ ಮಾಂಗಲ್ಯ ಧಾರಣೆಯ ಕೈಂಕರ್ಯ ನೆರವೇರುತ್ತಿದೆ. Thank you.
ಗಣಪತಿ ಅಲಮೇಲು ಮಂಗಯುನು ಬದಿಸಿಯುನ್ನಾರು ತಮಕಮುನ ಪೆಂಡಿಕಿನಿ ಅದೇ ಶ್ರೀ ವೆಂಕಟಪತಿ ಅಲಮೇಲು ಮಂಗಯುನು ಬದಿಸಿಯುನ್ನಾರು ತಮಕಮುನ ಪೆಂಡಿಕಿನಿ ಪ್ರಧಾನ
ಸರ್ವಮಯೋ ಮಾಹೇ